ಈಗಿನ ಯೂತ್ ಅಂದ್ರೆ ಹೇ ಅದು ನಾವೇ. ಈಗ ಏನಪ್ಪ ಅಂದ್ರೆ ನಮ್ಮ ವಾಸ್ತವಿಕತೆನ ನಾವೇ ಬಿಚ್ಚಿಡ್ತಾ ಇದ್ದೇವೆ. ನಾವಿರೋದೇ ಹೀಗೆ ಹಾಗಂತ ನಮಗೆ ಗೊತ್ತಾಗಿದ್ದೆ ಇತ್ತೀಚೆಗೆ. ಎಲ್ರಿಗೂ ಗುರುಗಳು ಶಿಕ್ಷಣ ಜ್ಞಾನವನ್ನು ಕೊಡ್ತಾರೆ, ಆದರೆ ಕೆಲವರಿಗೆ ಅದು ಭಾರ. ಹ್ಯಾಂಡಲ್ ವಿತ್ ಕೇರ್ ಬ್ರೋ. ಎಜುಕೇಶನ್ ಬಿಟ್ಟು ಹಾರಿ ತಪ್ಪುವುದು ಸಹಜ, ಅದರ ಪರಿಣಾಮವು ಅಷ್ಟೇ ಸಹಜ. ಅಂದುಕೊಂಡಂತೆ ಆಗಿಲ್ಲ ಎಂಬ ಅಳು ಶರಾಪ್ ನಿಲ್ಲಿಸು. ಗುರಿಯೆಡೆಗೆ ನಿನ್ನ ಪಯಣ ಸಾಗಬೇಕು. ಶಿಕ್ಷಕರು ಮಾತ್ರವಲ್ಲ, ಅದಕ್ಕೆ ಗೆಳೆಯರು ಸಹ ಗಾಳಿ ಹಾಕಬೇಕು. ಮತ್ತೆ ಕೆಲವೊಮ್ಮೆ ಎತ್ತಿ ಕಳಬೇಕು, ಪಾಪ ಎಳೆ ಮಗಳಲ್ವಾ. ಬರಿಗೆದರಿ ನೀನು ಹಾರು ಮರಿ. ಜೀವನ ಎಂದರೆ ಅದು ನಿಲ್ಲದೆ ಕುದುರೆ ಸವಾರಿ, ಅದು ಬಿಟ್ಟು ಫ್ರೆಂಡ್ಸ್ ಇಲ್ಲದೆ ಹೋದರೆ ಆಗುವೆನಿ ಅಲೆಮಾರಿ. ಮೊಬೈಲ್ ಆಲಸ್ಯ ಬಿಟ್ಟು ಲೆಟ್ಸ್ ಗೋ ಅಂಡ್ ಹ್ಯಾವ್ ಸಮ್ ಫಿಟ್ನೆಸ್. 1, 2, 3, 4, 5, 6, 7, 8 ಅದು ಯಾವಾಗಲೂ ಬೇಕು. ಫಿಟ್ ಇಂಡಿಯಾ ಬೇಕಲ್ವಾ? ಅದರ ನಡುವೆ ಸ್ವಲ್ಪ ಶೋ ಮತ್ತು ಒಂದು ಸೆಲ್ಫಿ. ಮೊಬೈಲ್ಗೆ ಬೇಜಾರಾಗಬಾರ್ದಲ್ವಾ? ಅತ್ತಿತ್ತ ನೋಡಬೇಡ ಡ್ಯೂ. ಇಟ್ಸ್ ದ ಟೈಮ್ ಟು ಡಿಸ್ಕೋ. ನಮಗೆ ಖುಷಿನೂ ಬೇಕಲ್ವಾ? ಹೀಗೆ ಯುವ ಶಕ್ತಿಯ ದೋಣಿ ಸಾಗಲಿ ಮುಂದೆ ಗುರಿಯೆಡೆಗೆ. ಅರೆ ಗುರಿ ತಪ್ಪುತ್ತಿದೆ, ದಾರಿಯಲ್ಲಿ ನಿನಗೆ ತೆರೆದಿಟ್ಟಿದೆ ಪ್ರಪಂಚ. ಫ್ಯಾಷನ್, ಫ್ಯಾಂಟಸಿ, ಮಾರ್ಕೆಟಿಂಗ್, ಟ್ರೆಂಡಿ ಫ್ರೆಂಡ್ಲಿ, ವಸ್ತ್ರ ವಿನ್ಯಾಸ. ಕಾಲಚಕ್ರವು ಉರುಳುತ್ತಿದೆ, ಮನಸ್ಸು ಎಲ್ಲೆಡೆ ಸುತ್ತಾಡುತ್ತಿದೆ. ಗುರಿಯೆಡೆಗೆ, ದೇಶದ ಏಳಿಗೆಗೆ,
ಮನಸ್ಸನ್ನು ನಿಗ್ರಹಿಸಬೇಕಿದೆ, ಏಕಾಗ್ರತೆಯ ಸಾಧಿಸಬೇಕಿದೆ. ದೇಶಕ್ಕಾಗಿ ಹಿಂದೆ ಮಡಿದವರ ತ್ಯಾಗ, ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಪ್ರಾಣಾರ್ಪಣೆ ನಮ್ಮನ್ನು ಇಂದು ಜೀವಂತವಾಗುತ್ತಿದೆ. ಅಮೂಲ್ಯ ರತ್ನದಂತಹ ಪರಂಪರೆ ಮರೆಯಬೇಡ ನವ ಯುವಕ ನವ ಯುವತಿಯೇ. ಹಿಂದಿನವರ ಬಲಿದಾನವ ಸ್ಮರಿಸಿ ಭವಿಷ್ಯವ ಕಟ್ಟುವ ದೇಶ ನಿರ್ಮಾತ್ರರಾಗೋಣ.